Admission opens at Shankar IAS Bengaluru campus. ಸರ್, ಬೆಳಿಗ್ಗೆಯಿಂದ ಸುಮಾರು ಒಂದು 700-800 ಜನನ ಸಾಗಿಸಿದ್ವಿ ಸರ್. ಕಾರ್ಗಳು ಓಡಾಡುವಂಥ ಜಾಗದಲ್ಲಿ ಬೋಟ್ ಓಡಾಡ್ತಾ ಇದೆ ಅಂದರೆ ತುಂಬ ನಿಜಕ್ಕೂ ಬೇಸರ ಆಗುತ್ತೆ. ಅಪಾರ್ಟ್ಮೆಂಟ್ಗಳಲ್ಲಿ ಕಾರ್ ಹೋಗುತ್ತೆ, ಬಟ್ ಇಲ್ಲಿ ಕಾರ್ ಹೋಗೋಕ್ಕೆ ಜಾಗ ಇಲ್ಲ, ಬೋಟ್ ಹೋಗುತ್ತೆ. ಸದ್ಯಕ್ಕೆ ಇವಾಗ ಇನ್ನೊಂದು ಲೇಔಟಿಗೆ ಬಂದಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಕೂಡ ಒಂದು ಬೋಟಲ್ಲಿ ಸದ್ಯಕ್ಕೆ ಪ್ರಯಾಣ ಮಾಡುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದು ನೀವು ನೋಡ್ತಾ ಇರುವಂಥದ್ದು ರೈನ್ಬೋ ಲೇಔಟ್. ಇಷ್ಟು ದಿನಗಳಿಂದ ಸಾಕಷ್ಟು ಜನ ಇಲ್ಲಿದ್ದರು, ಒಳ್ಳೊಳ್ಳೆ ಫ್ಲ್ಯಾಟ್ಸ್ಗಳಿತ್ತು, ಒಳ್ಳೊಳ್ಳೆ ಮನೆಗಳು ಕೂಡ ಇತ್ತು, ಒಂದಷ್ಟು ಲಗ್ಸುರಿಯಾಗಿ ಜನಗಳು ಕೂಡ ಇದ್ದರು. ಆದರೆ ಈಗಿನ ಪರಿಸ್ಥಿತಿ ನೋಡ್ತಾ ಇದ್ದರೆ ನಿಜಕ್ಕೂ ಒಂದು ರೀತಿಯಲ್ಲಿ ಶೋಚನೀಯ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇಲ್ಲಿ ಸಂಪೂರ್ಣವಾಗಿ ಈ ರೈನ್ಬೋ ಏರಿಯಾ ಏನಿದೆ ಸಂಪೂರ್ಣವಾಗಿ ಇಲ್ಲಿ ಮುಳುಗಡೆ ಆಗಿರುವಂಥದ್ದು ಗಮನಿಸಬೇಕಾಗಿರುವಂಥ ವಿಚಾರ. ಜೊತೆಗೆ ಒಂದಷ್ಟು ಜನ ತಮ್ಮ ಮನೆಗಳನ್ನೇ ಖಾಲಿ ಮಾಡಿಕೊಂಡು ಬೇರೆ ಕಡೆ ಹೋಗುವಂಥ ಪರಿಸ್ಥಿತಿ ಕೂಡ ಸದ್ಯಕ್ಕೆ ಇಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ಇನ್ನೊಂದಷ್ಟು ಜನ ತಮ್ಮ ಮನೆಯಲ್ಲೇ ಇದ್ದಾರೆ, ಗ್ರೌಂಡ್ ಫ್ಲೋರನ್ನು ಬಿಟ್ಟು. ಯಾಕಂದರೆ ಗ್ರೌಂಡ್ ಫ್ಲೋರಲ್ಲೂ ಕೂಡ ಸಂಪೂರ್ಣವಾಗಿ ಇಲ್ಲಿ ಮಳೆಯ ನೀರು ಇಲ್ಲಿ ಸಂಪೂರ್ಣವಾಗಿ ಸೇರಿಕೊಂಡಿರುವಂಥದ್ದು. ಇದು ಕೇವಲ ನೀವೇನು ಗಮನಿಸ್ತಾ ಇದ್ರಲ್ಲ, ಇದು ಕೇವಲ ಮಳೆ ನೀರಲ್ಲ, ಕೊಳಚೆ ನೀರು ಕೂಡ ಇಲ್ಲಿ ಸಂಪೂರ್ಣವಾಗಿ ಮಿಶ್ರಣ ಆಗಿರುವಂಥದ್ದು ಕೂಡ ನೀವು ಗಮನಿಸ್ತಾ ಇದ್ರಿ. ಜೊತೆಗೆ ಇಲ್ಲಿ ಮುಂದ್ಗಡೆ ಒಂದು ನಾವು ಗಮನಿಸೋದಾದರೆ ಒಂದು ಮೋರಿ, ಈಗ ನೀವು ನೋಡ್ತಾ ಇರುವಂಥದ್ದು ಒಂದು ಮೋರಿ ಕೂಡ ಸದ್ಯಕ್ಕೆ ಸಂಪೂರ್ಣವಾಗಿ ಓಪನ್ ಆಗಿರೋದ್ರಿಂದ ಆ ಒಂದಷ್ಟು ಕೊಳಚೆ ನೀರುಗಳು ಕೂಡ ಇಲ್ಲಿ ಆಗಿರುವಂಥದ್ದು ಕೂಡ ನಾವು ಗಮನಿಸ್ತಾ ಇದ್ವಿ. ಜೊತೆಗೆ ಮೇಲ್ಗಡೆ ಮನೆಗಳಿಂದ ಕೂಡ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಒಂದಷ್ಟು ಜನ ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಜಕ್ಕೂ ಇದು ಗಮನಿಸ್ತಾ ಇರುವಂಥದ್ದು ಸಂಪೂರ್ಣವಾಗಿ ಯಾವ ರೀತಿಯಾಗಿ ಈ ಒಂದು ಏರಿಯಾ ಇಲ್ಲಿ ಹಾಳಾಗಿದೆ. ಜೊತೆಗೆ ಏರಿಯಾ ಸಂಪೂರ್ಣವಾಗಿ ಯಾವ ರೀತಿಯಾಗಿ ಒಂದು ಬೇರೆ ಬೇರೆ ಕಲುಷಿತ ನೀರುಗಳು ಕೂಡ ಇಲ್ಲಿ ಸಂಪೂರ್ಣವಾಗಿ ಮಿಶ್ರಣ ಆಗಿರುವಂಥದ್ದು ಗಮನಿಸಬೇಕಾಗಿರುವಂಥದ್ದು. ಹಾಗಾಗಿ ಇಲ್ಲೊಬ್ರು ಇದ್ದಾರೆ, ಯಾಕಂದರೆ ಇಲ್ಲಿ ಒಂದಷ್ಟು ಜನ ಮನೆಯಲ್ಲಿ ಏನು ಸಿಲಿಕಿ ಹಾಕಿಕೊಂಡಿದ್ದಾರಲ್ಲ ಅವ್ರನ್ನೆಲ್ಲ ಒಂದು ಕಡೆಯಿಂದ ಇನ್ನೊಂದು ಕಡೆ ಈ ಒಂದು ಬೋಟಿನ ಮೂಲಕ ಸ್ಥಳಾಂತರ ಮಾಡ್ತಾ ಇರೋರು ಒಬ್ರು ಇದ್ದಾರೆ. ಅವ್ರನ್ನ ಸದ್ಯಕ್ಕೆ ಈಗ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ಇಲ್ಲಿನ ಪರಿಸ್ಥಿತಿ ನೋಡ್ತಿದ್ರೆ ಏನು ಅನ್ಸುತ್ತೆ ಸರ್? ಸರ್, ಬೆಳಿಗ್ಗೆಯಿಂದ ಸುಮಾರು ಒಂದು 700-800 ಜನನ ಸಾಗಿಸಿದ್ವಿ ಸರ್ ಬೋಟ್ನಲ್ಲಿ. ಬೈಕ್ಗಳು, ಗಾಡಿಗಳು ಮತ್ತು ಸೈಕಲ್ಗಳು, ಕಾರ್ಗಳು ಓಡಾಡುವಂಥ ಜಾಗದಲ್ಲಿ ಬೋಟ್ ಓಡಾಡ್ತಾ ಇದೆ ಅಂದರೆ ತುಂಬ ನಿಜಕ್ಕೂ ಬೇಸರ ಆಗುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ರಾಜಕಾಲುವೆ. ಅದು ನೋಡಿ, ಈ ಮನೆಗಳು ನೋಡಿ ಅರ್ಧ ತುಂಬೋಗಿದೆ, ಇದು ಅರ್ಧಕ್ಕರ್ಧ ತುಂಬೋಗಿದೆ. ಇದು ಈ ಮನೆ ನೋಡಿ, ಬಾಗಿಲು ಬೀಗ ಹಾಕೋ ಜಾಗದಲ್ಲಿವರೆಗೂ ತುಂಬೋಗಿದೆ ಮನೆ. ಮತ್ತು ಜನಗಳನ್ನ ನಾವು ಯಾವ ರೀತಿ ಇದು ಮಾಡ್ತೀವಿ ಅಂದರೆ, ಅವ್ರ ಮನೆಗೆ ಹೋಗ್ಬೇಕಂದ್ರೆ ಯಾವುದೇ ಅಪಾರ್ಟ್ಮೆಂಟ್ಗಳಲ್ಲಿ ಕಾರ್ ಹೋಗುತ್ತೆ, ಬಟ್ ಇಲ್ಲಿ ಕಾರ್ ಹೋಗೋಕ್ಕೆ ಜಾಗ ಇಲ್ಲ, ಬೋಟ್ ಹೋಗುತ್ತೆ. ಅದು ಇಲ್ಲಿನ ಪರಿಸ್ಥಿತಿ ಈಗಿರೋದು. ಯಾರು ಮೇಡಮ್, ಇಲ್ಲೊಂದಿದೆ ನೋಡಿ. ಈಗ ಇವ್ರ ಮನೆ ಇರೋದು ಇಲ್ಲೇನೆ. ಈಗ ಗಾಡಿ ಹೋಗಿರೋದು, ಕಾರ್ ಹೋಗಿರೋದು ನೋಡಿರ್ತಾರೆ ತುಂಬ ಜನ, ಬೋಟ್ ಹೋಗಿರೋದು ಯಾರೂ ನೋಡಿರಲ್ಲ. ನೋಡಿ, ಈಗ ಪಾರ್ಕಿಂಗ್ ಒಳಗಡೆ ಹೋಗ್ತಾರಂಥ ಜಾಗ ಇದು. ನಾವು ಪಾರ್ಕಿಂಗ್ ಒಳಗಡೆ ಹೋಗ್ತಾ ಇದ್ದೀವಿ. ಏನಾಗಲ್ಲ, ಆರಾಮಾಗಿದೆ, ಏನೂ ಆಗಲ್ಲ. ಪಾರ್ಕಿಂಗ್ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಏನು ಗಮನಿಸಬೇಕಾಗಿರುವಂಥ ವಿಚಾರ ಏನು ಅಂತಂದರೆ, ಈ ಪಾರ್ಕಿಂಗಲ್ಲಿ ಒಂದಷ್ಟು ಕಾರ್ಗಳು ಯಾವಾಗಲೂ ಕೂಡ ನಿಲ್ತಾ ಇತ್ತು, ಆದರೆ ಈಗ ಬೈಕುಗಳು ಕೂಡ ಸಂಪೂರ್ಣವಾಗಿ ಇಲ್ಲಿ ಜಲಾವೃತವಾಗಿದೆ. ಜೊತೆಗೆ ಇಲ್ಲೊಬ್ಬರು ಇದ್ದಾರೆ, ಇವ್ರನ್ನ ಈಗ ಈ ದೋಣಿಯಲ್ಲಿ ಕರ್ಕೊಂಡು ಬರ್ತಾ ಇರೋವಂಥದ್ದು. ಹಾಗಾಗಿ ಒಂದು ರೀತಿಯಲ್ಲಿ ಭಯ ಅಂತೂ ಇದ್ದೇ ಇದೆ ಇವರಿಗೆ. ಸೊ ಹಾಗಾಗಿ ಮತ್ತೆ ಇವರು ತಮ್ಮ ಮನೆಗೆ ಹೋಗುವಂಥ ಕೆಲಸವನ್ನು ಇಲ್ಲಿ ಇರೋ ಒಂದಷ್ಟು ಜನಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಸದ್ಯಕ್ಕೆ ದೋಣಿಯಲ್ಲಿ ಈಗ ಇವ್ರನ್ನ ಬಿಡ್ತಾ ಇರುವಂಥದ್ದು. ಹಾಗಾಗಿ ಅವರ ಮನೆಯವರು ಕೂಡ ಅಲ್ಲಿ ವೇಟನ್ನು ಮಾಡ್ತಾ ಇದ್ದಾರೆ. ನೋಡಿ ಯಾವ ರೀತಿಯಾಗಿ ಒಂದಷ್ಟು ಕೆಲಸಗಳನ್ನ ಕೂಡ ಇಲ್ಲಿನ ಸ್ಥಳೀಯರು ಮಾಡ್ತಾ ಇದ್ದಾರೆ ಅಂತ ಬೋಟ್ನ ವ್ಯವಸ್ಥೆನ ನೀವು ನೋಡ್ತಾ ಹೋಗ್ಬೋದು. ಅಜಾವ್
ಹಂಗೆ ಇಂಕಿಲ್ಲೇ ಹಿಂಗಿತ್ತು ಮೇಡಮ್ ಆರಾಮ್ ಸರ್ ಇರಿ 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 ಮೇಡಮ್ ಏನೂ ಆಗುತ್ತೆ ಓಕೆ ಓಕೆ ಬಾಯ್ ಬಾಯ್ ಮೇಡಮ್ ಓಕೆ ಓಕೆ